ವೈಷ್ಣವಿ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ ರೆಸಿಪಿ ರೆಡ್ ಸಾಸ್ ಪಾಸ್ತಾ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ 1 ಕಪ್ನಷ್ಟು ಪಾಸ್ತಾ ತೊಗೊಂಡಿದ್ದೀನಿ. ನಿಮಗೆ ಇಷ್ಟವಾದ ಶೇಪ್ನ ನೀವು ತೊಗೋಬೋದು. 2 ಟೇಬಲ್ ಸ್ಪೂನ್ ಕ್ಯಾರೆಟ್ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, 2 ಟೇಬಲ್ ಸ್ಪೂನ್ ಕ್ಯಾಪ್ಸಿಕಮ್ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, 2 ಟೇಬಲ್ ಸ್ಪೂನಷ್ಟು ಸ್ವೀಟ್ ಕಾರ್ನ್ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ, ಹಾಗೆ 3 ಟೇಬಲ್ ಸ್ಪೂನಷ್ಟು ಈರುಳ್ಳಿ, ಚೀಸ್ ಬೇಕು ಅಂದರೆ ಹಾಕೋಬೋದು. ನಾನಿಲ್ಲಿ ವೀಬಾ ಪಾಸ್ತಾ ಆ್ಯಂಡ್ ಪಿಜ್ಜಾ ಸಾಸ್ನ ಯೂಸ್ ಮಾಡ್ತಿದ್ದೀನಿ. 1 ಕಪ್ನಷ್ಟು ಪಾಸ್ತಾಗೆ ನೀವು 1/4 ಕಪ್ನಷ್ಟು ಸಾಸ್ ಹಾಕೋಬೇಕು. ಇದರಲ್ಲೇ ಸ್ಪೈಸಸ್ ಕಾಂಡಿಮೆಂಟ್ಸ್ ಎಲ್ಲ ಹಾಕಿರ್ತಾರೆ. ಇದಕ್ಕೇನು ಬೇರೆ ಮಸಾಲ ಐಟಮ್ಸ್ ಆ್ಯಡ್ ಮಾಡೋದು ಬೇಕಾಗಿಲ್ಲ, ಇದೊಂದು ಹಾಕಿದ್ರೇ ಸಾಕು. ಈ ಸಾಸ್ನ ಉಪಯೋಗಿಸಿ ನೀವು ಟೊಮೆಟೊ ರೈಸ್ ಮಾಡ್ಕೋಬೋದು, ರೆಡ್ ಸಾಸ್ ಪಾಸ್ತಾ ಮಾಡ್ಕೋಬೋದು, ಹಾಗೆ ಪಿಜ್ಜಾಗೆ ಬೇಸ್ ಸಾಸ್ ಥರ ಕೂಡ ಯೂಸ್ ಮಾಡ್ಬೋದು. ತುಂಬ ಸ್ಪೈಸಿಯಾಗಿ ಟೇಸ್ಟಿಯಾಗಿರುತ್ತೆ. ಎಣ್ಣೆ 1 ಟೇಬಲ್ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋದು ನೋಡೋಣ. ಒಂದು ಅಗಲವಾದ ಪ್ಯಾನ್ನಲ್ಲಿ 4 ಕಪ್ನಷ್ಟು ನೀರನ್ನ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳಿ. ನೀರು ಕುದಿಯುವಾಗ ಪಾಸ್ತಾ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಬೇಯಬೇಕು. ಒಂದು 10ರಿಂದ 12 ನಿಮಿಷನೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಅವಾಗವಾಗ ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕು. ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಬೆಂದಷ್ಟು ಇದು ಬೆಣ್ಣೆ ಥರ ಬೆಂದ್ರೇ ರುಚಿ ಚೆನ್ನಾಗಿ ಹತ್ತೋದು. ಈ ರೀತಿ ಪ್ರೆಸ್ ಮಾಡಿ ನೋಡಿ, ಸಾಫ್ಟಾಗಿ ಬೆಂದಿರಬೇಕು. ಸೊ ಇದನ್ನು ಡ್ರೈನ್ ಮಾಡ್ಕೊಳ್ಳಿ. ಈ ರೀತಿ ಇದ್ರ ಮೇಲೆ ತಣ್ಣಗಿರೋ ನೀರು ಹಾಕೋಬೇಕು. ಈ ರೀತಿ ಹಾಕೋದ್ರಿಂದ ಸ್ಟಿಕ್ಕಿ ಆಗಲ್ಲ. ಸೊ ಈ ರೀತಿ ಪೂರ್ತಿ ನೀರೆಲ್ಲ ಡ್ರೈನ್ ಮಾಡಿದ್ಮೇಲೆ ಒಂದು ಪ್ಯಾನ್ನಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆನ ಬಿಸಿ ಮಾಡಿಬಿಟ್ಟು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. 1ರಿಂದ 1.5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಈ ರೀತಿ ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಗೆ ಸ್ವೀಟ್ ಕಾರ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಇದಕ್ಕೆ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಪಾಸ್ತಾಗೂ ಹಾಕಿರ್ತೀವಿ, ಸಾಸ್ನಲ್ಲಿ ಕೂಡ ಉಪ್ಪಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಇದರಿಂದ 1ರಿಂದ 2 ನಿಮಿಷ ಬೇಯಿಸಾದ್ಮೇಲೆ ವೀಬಾ ಪಾಸ್ತಾ ಆ್ಯಂಡ್ ಪಿಜ್ಜಾ ಸಾಸ್ನ ಹಾಕ್ತಾಯಿದ್ದೀನಿ. ಒಂದು 1/4 ಕಪ್ನಷ್ಟು ಹಾಕ್ತಾಯಿದ್ದೀನಿ. ಸೊ ಇಷ್ಟು ಸಾಕು. 1 ಕಪ್ ಪಾಸ್ತಾಗೆ 1/4 ಕಪ್ನಷ್ಟು ಸಾಸ್ ಸಾಕು. ತೀರಾ ಜಾಸ್ತಿ ಹಾಕಿದ್ರೆ ಹುಳಿ ಆಗಿಬಿಡುತ್ತೆ. ಸೊ ಇದನ್ನು ಹಾಕಿ 1 ನಿಮಿಷ ಹುರ್ಕೋಬೇಕು. ಈ ರೀತಿ ತರಕಾರಿನೆಲ್ಲ ನೀಟಾಗಿ ಮಿಕ್ಸ್ ಆಗೋವರೆಗೂ ಎಣ್ಣೆ ಸ್ವಲ್ಪ ಬಿಡುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಂಡು ಪಾಸ್ತಾ ಹಾಕ್ಕೊಳ್ಳಿ. ಪಾಸ್ತಾ ಹಾಕಿದ್ಮೇಲೆ ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಲೈಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಒಂದಕ್ಕೊಂದಕ್ಕೆ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಈ ರೀತಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿ ಬಿಸಿದನ್ನೇ ಸರ್ವ್ ಮಾಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಟಿಫನ್ ಬಾಕ್ಸ್ಗಾಗಲಿ ಲಂಚ್ ಬಾಕ್ಸ್ಗಾಗಲಿ ತೊಗೊಂಡು ಹೋಗ್ಬೋದು. ಮೇಲ್ಗಡೆ ಬೇಕು ಅಂದರೆ ಚೀಸ್ನ ಈ ರೀತಿ ತುರ್ದು ಹಾಕ್ಕೊಳ್ಳಿ. ಸೊ ಅಷ್ಟೇ, ನೋಡಿದ್ರಲ್ವ, ಟೇಸ್ಟಿಯಾಗಿ ಸ್ಪೈಸಿಯಾಗಿ ವೀಬಾ ಪಾಸ್ತಾ ಆ್ಯಂಡ್ ಪಿಜ್ಜಾ ಸಾಸ್ನ ಉಪಯೋಗಿಸಿ ಪಾಸ್ತಾ ಮಾಡೋದು ಹೇಗೆ ಅಂತೇಳಿ. ಈ ರೆಡ್ ಸಾಸ್ ಪಾಸ್ತಾ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಥ್ಯಾಂಕ್ ಯು.